ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನೋಡಿ, ಆಪಲ್ ಬಾಕ್ಸ್ ಅಲ್ಲಿ ಯಾವ ರೀತಿ ನಾವು ಪಾರಿವಾಳಗಳಿಗೆ ಗೂಡು ಮಾಡ್ಕೊಡ್ಬಹುದು ಅಂತ ತಿಳಿಸ್ಕೊಡ್ತೀನಿ. ಈ ಗೂಡುಗಳು ಮಾಡಕ್ಕೆ ನನಗೆ ಬರೋದಿಲ್ಲ, ಬೇರೆಯವ್ರು ಮಾಡ್ಕೊಡ್ತಿದ್ದಾರೆ ನನಗೆ. ಈಗ ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ, ಬನ್ನಿ. ಇವತ್ತು ನಾನು ಆಪಲ್ ಬಾಕ್ಸ್ ಅಲ್ಲಿ ಪಾರಿವಾಳಗೆ ಗೂಡು ಹೆಂಗ್ ಮಾಡೋಣ ಅಂತ ಹೇಳ್ಕೊಡ್ತೀನಿ, ಬನ್ನಿ. ಅದಕ್ಕೆ ಐಟಮ್ಸ್ ಏನೇನು ಬೇಕಂತ ನೋಡಿ. ಮಳೆ ಬೇಕು, ಸ್ಕ್ರೂ ಮತ್ತೆ ನೋಡಿ ಇದು ಬೇಕು ಡೋರ್ಗೆ, ಮತ್ತು ಇದು ಲಾಕ್ ಮಾಡೋಕ್ಕೆ ಎಲ್ಲ ಬೇಕು. ಫ್ರೆಂಡ್ಸ್ ನೋಡಿ, ಇದು ಇದು ಬೇಕು, ಮತ್ತು 250 ರುಪೀಸಲ್ಲಿ ನಾವು ಇದೇ ಫುಲ್ಲಾಗಿ ಮಾಡ್ಬೋದು. ಎಷ್ಟು ಆರು ಗೂಡು ಮಾಡ್ಬೋದು ಆರು ಜೊತೆಗೆ. ನೋಡಿ, ನಾನು ಇಲ್ಲಿ ಎಕ್ಸ್ಟ್ರಾ ಮಳೆ ಇದೆ, ಇದೆಲ್ಲ ಒಳಗಡೆ ಹೊಳ್ಕೊಳ್ತಿದ್ದೀನಿ. ನೋಡಿ, ಇವಾಗ ನಾನು ಎಕ್ಸ್ಟ್ರಾ ಮಳೆ ಎಲ್ಲ ಹೊಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು, ನೋಡಿ ಇದೊಂದು 2 ಪೀಸ್ ಇದೆ ಇಲ್ಲೊಂದು. ಇದನ್ನ ಫಸ್ಟು ಇದೊಂದು ಪೀಸ್ ಹೊಡ್ಕೊಬೇಕು ಒಂದು ಸೈಡಲ್ಲಿ, ಅದು ನಿಮಗೆ ಈಸಿ ಆಗುತ್ತೆ ಎಲ್ಲ ಕ್ಲೀನ್ ಮಾಡೋಕ್ಕಾಗಲಿ. ಅದು ನೋಡಿ, ಬಂದು ತೋರಿಸ್ತೀನಿ. ನೋಡಿ, ತಕೊಂಡಿದ್ದೀನಿ. ಮತ್ತು ತಿರ್ಗಾ ನೋಡಿ, ಇಲ್ಲಿ ಎಕ್ಸ್ಟ್ರಾ ಮಳೆ ಇದೆ, ಇದು ಬೇಕಂದರೆ ಹೊಡ್ಕೊಬೋದು ನೀವು ಒಳಗಡೆ. ನೋಡಿ, ಇದು ಎಕ್ಸ್ಟ್ರಾ ಮಳೆ ಇದೆ, ಇದೆಲ್ಲ ಹೊಡ್ಕೊಂಬಿಟ್ಟಿದ್ದೀನಿ. ಹಿಂಗಾಗುತ್ತೆ ಫ್ರೆಂಡ್. ನೋಡಿ, ಹಿಂಗೆ ಇಕ್ಕೊಂಬೋದು ನೀವು, ಇವಾಗ ಕ್ಲೀನಾಗಿ ಆಗುತ್ತೆ ಗೂಡು. ಇವಾಗ ಇನ್ನೊಂದು ಸ್ಟೆಪ್ಸ್ ಮೇಲೆ ಇಕ್ತೀನಿ ನೋಡಿ.
ನೋಡಿ ಇವಾಗ ಅದು ಲಾಗಿನ ನನಗೆ, ಅದಕ್ಕೆ ಇದು ಬ್ಯಾನರ್ ಕಡ್ಡಿ ತಂದು ಬ್ಯಾನರ್ ಕಡ್ಡಿಲಿ ಹೊಡೆದಿದ್ದೀನಿ. ಇವಾಗ ಬನ್ನಿ ಇದನ್ನು ಫಿಟ್ ಮಾಡೋಣ. ನೋಡಿ ಇವಾಗ ಈ ಮೆಸ್ನ ನೋಡಿ ಇದು ಮಳೆ ಹಾಕೊಂಡಿದ್ದೀನಿ, ನೋಡಿ ಹೊಡೆದಿದ್ದೀನಿ ಮತ್ತು ಇದೆಲ್ಲ ಫಿಟ್ ಮಾಡಿದ್ದೀನಿ. ಇವಾಗ ಬನ್ನಿ ಇದು ಫಿಟ್ ಮಾಡೋಣ. ಕರೆಕ್ಟಾಗಿ ಇಟ್ಕೊಂಡು ಫಿಟ್ ಮಾಡ್ಕೊಬೇಕು ನೀವು, ಇಲ್ಲಾಂದರೆ ಅಳತೆ ಇದು ಬರಲ್ಲ. ಇವಾಗ ನೋಡಿ ಇವಾಗ ಫುಲ್ ನೋಡಿ ಹಿಂಗೆ ಕ್ಲೀನಿಗೆ ಓಪನ್ ಮಾಡೋದು ಕ್ಲೋಸ್ ಮಾಡ್ಬೇಕು. ಹಿಂಗೆ ಮಾಡಿದ್ದೀನಿ ತಿರ್ಗಾ ನೆಕ್ಸ್ಟು ನೋಡಿ ತಿರ್ಗಾ ಇದು ಲಾಕ್ ಲಾಕ್ ಹಾಕೋದನ್ನ ತಂದಿದ್ದೀನಿ, ಇದನ್ನು ಫಿಟ್ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್ ಇವಾಗ ಲಾಕ್ ಫಿಟ್ ಮಾಡಿದ್ದೀನಿ, ಇವಾಗ ಲಾಕ್ ಆಗುತ್ತಿದ್ದು ನೋಡಿ. ಈಗ ಮೂರು ಜೋಡಿ ಪಾರಿವಾಳ ಇಕ್ಬೋದು ಅಷ್ಟೇ, ಸಿಂಗಲ್ಸ್ ಅಂದರೆ ಆರು. ಮತ್ತು ಈ ಇನ್ನೊಂದು ಕೇಜ್ ಕೂಡ ಮಾಡಿದ್ದೀನಿ, ಇದಕ್ಕೆ ಫಿಟ್ ಮಾಡಬೇಕಷ್ಟೇ ಫ್ರೆಂಡ್ಸ್ ಇದು ಲಾಕ್ ಮಾಡೋದು. ನೋಡಿ ಕಡಿಮೆ ಖರ್ಚಿನಲ್ಲಿ ಆಪಲ್ ಬಾಕ್ಸಲ್ಲಿ ಯಾವ ರೀತಿ ನಾವು ಗೂಡ್ ಮಾಡ್ಕೋಬೋದು ಪಾರಿವಾಳಗಳಿಗೆ ಅಂತ ತಿಳಿಸ್ಕೊಟ್ಟಿದ್ದೀವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.